ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಬಂದು ಗರ್ಭಿಣಿ ಸ್ತ್ರೀಯರು ಬೀಟ್ರೂಟ್ ತಿನ್ನೋದ್ರಿಂದ ಆಗುವಂಥ ಪ್ರಯೋಜನಗಳೇನು ಅಂತ ನೋಡೋಣ. ತುಂಬ ಜನರಿಗೆ ಬೀಟ್ರೂಟ್ ಫ್ಲೇವರ್ ಆಗಲಿ ಅದರದ್ದು ಟೇಸ್ಟ್ ಆಗಲಿ ಅಷ್ಟೊಂದು ಇಷ್ಟಪಡಲ್ಲ. ಬಟ್ ಇದನ್ನು ಕರೆಕ್ಟಾಗಿ ನೀವು ನಿಯಮಿತವಾಗಿ ತಿನ್ಕೊಂಬಂದ್ರಿ ಅಂದರೆ ನಿಜವಾಗ್ಲೂ ನಿಮ್ಮ ಮಗುವಿನ ಹೆಲ್ತ್ ಬೆನಿಫಿಟ್ಸ್ ಬಂದು ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಜೊತೆಗೆ ಬಂದು ಮಗುವಿನ ಎಲ್ಲ ಎಂಟೈರ್ ಡೆವಲಪ್ಮೆಂಟ್ಗೂ ಇದು ಹೆಲ್ಪ್ ಮಾಡುತ್ತೆ. ಸೊ ರೂಟ್ ವೆಜಿಟೇಬಲ್ ಇದು ಬಂದು ಬೇರಿನ ಒಂದು ಅಂದರೆ ಭೂಮಿಯಲ್ಲಿ ಹಾಗೆ ನಮಗೆ ಸಿಗುವಂಥದ್ದು ಅಲ್ವಾ. ಸೊ ಮೇಲೆ ಅಂದರೆ ನಮಗೆ ಟೊಮೆಟೊ ಥರನೋ ಆ ಥರ ಸಿಗುವಂಥ ಒಂದು ತರಕಾರಿ ಅಲ್ಲ ಇದು. ಸೊ ಭೂಮಿಯಿಂದ ನಮಗೆ ಸಿಗೋದು. ಸೊ ಇದು ಭೂಮಿ ಅಂದರೆ ಡೈರೆಕ್ಟಾಗಿ ಗಿಡದ ಮೇಲೆ ಗಿಡ ಇರುತ್ತೆ, ಕೆಳಗಡೆ ಬಂದು ನಮಗೆ ಬೀಟ್ರೂಟ್ ಸಿಗುತ್ತೆ. ಸೊ ರೂಟ್ ವೆಜಿಟೇಬಲ್ ಆಗಿರೋದ್ರಿಂದ ಇದರಿಂದ ಎಕ್ಸ್ಟ್ರಾ ಬೆನಿಫಿಟ್ಸ್ ನಮಗೆ ಜಾಸ್ತಿನೇ ಇದೆ. ಸೊ ಇದನ್ನು ಧಾರಾಳವಾಗಿ ನೀವು ಬಂದು ಪ್ರೆಗ್ನೆನ್ಸಿಯಲ್ಲಿ ತಗೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಸೈಡ್ ಎಫೆಕ್ಟ್ ಅನ್ನೋದು ಏನೂ ಇರೋದಿಲ್ಲ. ಸೊ ನೀವು ಧಾರಾಳವಾಗಿ ತೊಗೋಬೋದು. ಡೈಲಿ ನಿಮ್ಮ ಒಂದು ಊಟದಲ್ಲಿ ಅಟ್ಲೀಸ್ಟ್ ಒಂದು 100 ಗ್ರಾಮ್ ಅಷ್ಟು ಬೀಟ್ರೂಟ್ ಅಂದರೆ ಒಂದು ಬೀಟ್ರೂಟ್ ಆದರೂ ನೀವು ತಿಂದ್ರಿ ಅಂತಂದರೆ ಖಂಡಿತವಾಗ್ಲೂ ನಿಮಗೂ ನಿಮ್ಮ ಮಗುಗೂ ಅನಿಮಿಯಾ ಅನ್ನೋ ಒಂದು ತೊಂದರೆನೇ ಇರೋದಿಲ್ಲ. ಸೊ ಅನಿಮಿಯಾ ಅಂತ ಬಂದಾಗ ರಕ್ತದ ಕೊರತೆ ಅನ್ನೋದು ಪ್ರೆಗ್ನೆನ್ಸಿಯಲ್ಲಿ ಖಂಡಿತವಾಗ್ಲೂ ಆಗುತ್ತೆ. ಸೊ ಹಿಮೋಗ್ಲೋಬಿನ್ ಲೆವೆಲ್ ಅನ್ನೋದು ತುಂಬ ಮುಖ್ಯ. ಅದರ ಇಂಪ್ರೂವ್ಮೆಂಟ್ಗೆ ಬೀಟ್ರೂಟ್ ಬಂದು ಹೆಲ್ಪ್ ಮಾಡುತ್ತೆ. ಎರಡನೇದು ಬಂದು ಇದರಲ್ಲಿರುವಂಥ ಫೋಲಿಕ್ ಆ್ಯಸಿಡ್ ಮತ್ತು ಫೋಲೇಟ್ ಎರಡೂ ಕೂಡ ಮಗುವಿನ ನ್ಯೂರೋ ಸಿಸ್ಟಮನ್ನು ಸ್ಟ್ರಾಂಗ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮಗುವಿನಲ್ಲಿ ಉತ್ತಮವಾದಂತಹ ಬ್ರೈನ್ ಡೆವಲಪ್ಮೆಂಟ್ ಮತ್ತು ಬಂದು ಸ್ಪೈನಲ್ ಕಾರ್ಡ್ ಸ್ಟ್ರಾಂಗ್ ಆಗೋದಕ್ಕೂ ಹೆಲ್ಪ್ ಮಾಡುತ್ತೆ. ಸೊ ಇದರಲ್ಲಿರುವಂಥ ವಿಟಮಿನ್ ಸಿ ಮತ್ತು ಬಂದು ಐರನ್ ಕಂಟೆಂಟ್ ನಿಮಗೆ ನಿಮ್ಮ ದೇಹದಲ್ಲಿ ಹೆಚ್ಚಾದಂಥ ರೆಡ್ ಬ್ಲಡ್ ಸೆಲ್ಸನ್ನು ಹೆಚ್ಚಾಗಿ ಉತ್ಪತ್ತಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೀವು ಡೈಲಿ ಮಾರ್ನಿಂಗ್ ಟಿಫನಲ್ಲಿ ಆಗ್ಬೋದು, ನೈಟ್ ಊಟದಲ್ಲಿ ಆಗ್ಬೋದು, ನೀವು ಇದನ್ನು ಸೇರಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಬ್ಲಡ್ ಕೂಡ ಇಂಪ್ರೂವ್ಮೆಂಟ್ ಆಗೋದ್ರ ಜೊತೆಗೆ ಮಗುವಿನ ಎಲ್ಲ ಎಂಟೈರ್ ಆರ್ಗನ್ ಡೆವಲಪ್ಮೆಂಟ್ಗೂ ಇದು ಹೆಲ್ಪ್ ಮಾಡುತ್ತೆ. ಸೊ ಬರ್ತ್ ಡಿಫೆಕ್ಟ್ಸನ್ನು ಇದು ಹೋಗ್ಲಾಡ್ಸುತ್ತೆ. ಅಂದರೆ ಮಗುಗೆ ಲೋ ವೆಯ್ಟ್ ಬರ್ತಿರ್ಬೋದು, ಇಲ್ಲ ಮಗುಗೆ ಆರ್ಗನ್ ಡೆವಲಪ್ಮೆಂಟ್ ಕಮ್ಮಿ ಇದೆ ಅಂತ ಆಗ್ಬೋದು, ಇಲ್ಲ ಮಗುವಿಗೆ ಕಿಡ್ನಿ ಫಂಕ್ಷನ್ಸ್ ಕಮ್ಮಿ ಇದೆ ಅನ್ಬೋದು, ಇಲ್ಲ ಅಂತಂದರೆ ನಿಮಗೆ ಮಗುವಿನ ಹಾರ್ಟ್ ಫಂಕ್ಷನ್ಸ್ ಕಮ್ಮಿ ಇದೆ ಅನ್ಬೋದು. ಇಂಥವೆಲ್ಲನೂ ಬೀಟ್ರೂಟ್ ತಿನ್ನೋದ್ರಿಂದ ಚೆನ್ನಾಗಿ ನಿಯಮಿತವಾಗಿ ಇದೊಂದು ತರಕಾರಿಯನ್ನು ನೀವು ಸೇರಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಈ ಒಂದು ಹೆಸರುಗಳನ್ನು ನೀವು ಕೇಳ್ಪಡೋದೇ ಇಲ್ಲ. ಅಷ್ಟರ ಮಟ್ಟಿಗೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿರುವಂಥ ನ್ಯೂಟ್ರಿಷನ್ ವ್ಯಾಲ್ಯೂ ಬಂದು ಹೆಚ್ಚಾಗೇ ಇರುತ್ತೆ. ಚೆನ್ನಾಗಿ ತಗೊಳ್ಳಿ. ಸೊ ನೀವು ಅಟ್ಲೀಸ್ಟ್ ಇವಾಗ ನಿಮಗೆ ಇವಾಗ ನೀವು ಪೊಮಗ್ರೆನೇಟ್ ತೊಗೋಬೇಕು ಅನ್ಕೋತೀರಾ, ಬಟ್ ಪೊಮಗ್ರೆನೇಟ್ ರೇಟ್ ಜಾಸ್ತಿ ಇರುತ್ತೆ. ಕೆಲವು ಟೈಮಲ್ಲಿ ಅದನ್ನು ಮಿಸ್ ಮಾಡ್ಕೋತೀರಾ, ಆ ಫ್ರೂಟನ್ನು ಮಿಸ್ ಮಾಡ್ಕೋತೀರಾ. ಬಟ್ ನೀವು ಬೀಟ್ರೂಟನ್ನು ತೊಗೊಂಡು ತಿಂದ್ರಿ ಅಂತಂದರೆ ಖಂಡಿತವಾಗ್ಲೂ ಪೊಮಗ್ರೆನೇಟಲ್ಲಿ ಏನು ಅಂಶ ಇದೆಯೋ ಅದೆಲ್ಲನೂ ಇದರಲ್ಲಿ ಸಿಗುತ್ತೆ. ಸೊ ಕಿವಿ ಫ್ರೂಟು ತೊಗೊಂಡ್ರೆ ಕಿವಿ ಫ್ರೂಟಲ್ಲಿ ಕೂಡ ನಿಮಗೆ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಕೆಲವು ಟೈಮಲ್ಲಿ ಕಾಸ್ಟ್ಲಿ ಫ್ರೂಟ್ಸ್ ಬಂದು ನಮ್ಮ ಕೈಲಿ ತಿನ್ನೋಕ್ಕಾಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ಇದು ಕಡಿಮೆ ರೇಟೇ ಇರುತ್ತೆ. ಅಟ್ಲೀಸ್ಟ್ 1 kg 60 ರೂಪಾಯಿ ಒಳಗಡೆ ಇರುವಂಥದ್ದು ಬೀಟ್ರೂಟ್. ಸೊ ನೀವು ಆರಾಮಾಗಿ ತೊಗೋಬೋದು. ಇಡೀ ವಾರ ಕೂಡ ನಿಮ್ಮ ಒಂದು ಫುಡ್ ಲೈಫ್ ಸ್ಟೈಲಲ್ಲಿ ಬಂದು ಇದನ್ನು ನೀವು ಸೇರಿಸ್ಕೊಳ್ಳೇಬೇಕು. ಸೊ ಪ್ರೆಗ್ನೆನ್ಸಿ ಎಂಟೈರ್ ನೀವು ಫಸ್ಟ್ ಟ್ರೈಮಿಸ್ಟ್ರಿಂದ ಹಿಡಿದು ಎಂಡ್ ಡೆಲಿವರಿವರೆಗೂ ಇದು ತೊಗೊಂಡ್ರೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಯಾಕೆ ಪಾಪು ಆದಮೇಲೆ ತಿಂದ್ರೂ ತೊಂದರೆ ಇಲ್ಲ. ಹಾಲು ಚೆನ್ನಾಗಾಗುತ್ತೆ ಮತ್ತು ಬ್ಲಡ್ ಕೂಡ ನಿಮ್ಗೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಇದೇನು ಮಾಡುತ್ತೆ ಅಂತಂದರೆ ಇದರ ಜ್ಯೂಸ್ ಕುಡಿಯೋದ್ರಿಂದ ನೀವು ರಾ ಆಗು ತಿನ್ಬೋದು, ಕುಕ್ ಮಾಡಿನೂ ತಿನ್ಬೋದು. ರಾ ಆಗಿ ಅಂದರೆ ನೀವು ಜ್ಯೂಸ್ ಥರ ತೊಗೋಬೋದು. ಆ್ಯಂಡ್ ನೆಕ್ಸ್ಟು ಕಟ್ ಮಾಡಿ ನೀವು ಪೀಸಸ್ ಆಗಿ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿ ತಿನ್ಬೋದು. ಸೊ ಈ ರೀತಿ ತಿನ್ನೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಗರ್ಭಕೋಶದ ಎಂಟೈರ್ ಬೆಳವಣಿಗೆ ಅದು ಎಕ್ಸ್ಪ್ಯಾಂಡ್ ಆಗೋದಾಗಲಿ ಇದೆಲ್ಲನೂ ಚೆನ್ನಾಗಿರುತ್ತೆ. ಸ್ಕಿನ್ ಕೂಡ ತುಂಬ ಗ್ಲೋಯಿಂಗ್ ಆಗಿರುತ್ತೆ. ನಿಮ್ಮ ಸ್ಕಿನ್, ಮಗುವಿನ ಸ್ಕಿನ್ ಹೆಲ್ದಿಯಾಗಿರಬೇಕು ಅಂದರೆ ಖಂಡಿತವಾಗ್ಲೂ ಈ ಬೀಟ್ರೂಟನ್ನು ಧಾರಾಳವಾಗಿ ತೊಗೊಳ್ಳಿ. ಸೊ ಬೀಟ್ರೂಟ್ ತೊಗೊಳ್ಳೋದ್ರಿಂದ ಇದರಲ್ಲಿ ಐರನ್ ಕಂಟೆಂಟ್ ಆ್ಯಂಡ್ ನೆಕ್ಸ್ಟು ಫೋಲಿಕ್ ಆ್ಯಸಿಡ್ ಇರೋದ್ರಿಂದ ಎಂಟೈರ್ ಪಾಪುವಿನ ಸ್ಕಿನ್ ಬೆಳವಣಿಗೆಗೂ ಇದು ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟು ಪಾಪುವಿನ ಸ್ಕಿನ್ ಕೂಡ ಚೆನ್ನಾಗಿ ಗ್ಲೋಯಿಂಗ್ ಆಗಿ ಸ್ಮೂತಾಗಿ ಹೆಲ್ದಿಯರ್ ಆಗಿ ಕೂಡ ಇರುತ್ತೆ. ಸೊ ಇದು ಯುಟ್ರಸ್ ಇದೆ ಅಲ್ಲ, ಸೊ ಯುಟ್ರಸ್ನ ಬಂದು ಹೆಲ್ದಿಯಾಗೂ ಸ್ಟ್ರಾಂಗ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಬೇಡದೇ ಇರುವಂತಹ ಒಂದು ಅನ್ನೆಸೆಸರಿ ಆಗಿರುವಂಥ ನಮ್ಮ ಬಾಡಿಯಲ್ಲಿರುವಂಥ ಟಾಕ್ಸಿನ್ಸನ್ನು ಹೋಗ್ಲಾಡ್ಸೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಇದು ನಮ್ಮ ಬಾಡಿಯಲ್ಲಿರುವಂಥ ನಮ್ಮ ಬ್ಲಡ್ಡಲ್ಲಿರುವಂಥ ವೇಸ್ಟ್ ವಿಷಕಾರಿಯಾದಂಥ ಅಂಶಗಳು. ಅಂದರೆ ನಾವು ಬಂದು ಯಾವುದಾದ್ರೂ ಕೆಮಿಕಲ್ಸ್ ಇರುವಂಥ ಫುಡ್ಡನ್ನು ತೊಗೊಂಡಿರ್ತೀವಿ. ಸೊ ಕೆಲವೊಂದು ಟಾಕ್ಸಿನ್ ಅಂತ ಹೇಳ್ತಾರಲ್ಲ, ಸೊ ಅಂಥ ವಿಷಯ ಏನಾದರೂ ನಮ್ಮ ಬ್ಲಡ್ಡಲ್ಲಿ ಇತ್ತು ಅಂದರೆ ಅದು ಹೊರಗಡೆ ಹೋಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಆ್ಯಂಡ್ ನೆಕ್ಸ್ಟ್ ಬಂದು ಮೂತ್ರ ವಿಸರ್ಜನೆ ಬಂದು ಸರಾಗ ಆಗುತ್ತೆ. ಸೊ ನಮ್ಮ ಎಂಟೈರ್ ಬೆಳವಣಿಗೆ, ನಮ್ಮ ದೇಹದ ಆರೋಗ್ಯದಲ್ಲಿ ಬಂದು ಇದರ ಪಾತ್ರ ತುಂಬಾ ದೊಡ್ಡದು. ಸೊ ಹಾಗಾಗಿ ಬೀಟ್ರೂಟ್ ಅಂತ ಬಂದಾಗ ನೀವು ಅದನ್ನು ಪಲ್ಯ ಮಾಡ್ಕೊಂಡಾದರೂ ತಿನ್ಬೋದು, ಇಲ್ಲ ನೀವು ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಬಟ್ ಹಾಗೆ ಜ್ಯೂಸ್ ಥರನೂ ಮಾಡ್ಕೊಂಡು ಕುಡಿಬೋದು. ABC ಜ್ಯೂಸ್ ಅಂತ ಕೂಡ ನಾನು ನಿಮ್ಗೆ ಹೇಳಿದ್ದೀನಿ. ಅರ್ಧ ಆಪಲ್ಲು ಮತ್ತು ಅರ್ಧ ಕ್ಯಾರೆಟ್, ಅರ್ಧ ಬೀಟ್ರೂಟ್ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮ ಅಂದರೆ ಅನಿಮಿಯಾ ಅನ್ನೋದು ಇಲ್ಲದೆ HB ಲೆವೆಲ್ ಬಂದು ಚೆನ್ನಾಗಿ ಹೈ ಆಗಿರುತ್ತೆ ಅಂತ. ಆ್ಯಂಡ್ ನೆಕ್ಸ್ಟು ಇದರಲ್ಲಿರುವಂಥ ಹೆಚ್ಚಾದಂಥ ಬೆನಿಫಿಟ್ ಏನಪ್ಪ ಅಂತಂದರೆ ಬ್ಲಡ್ ಶುಗರನ್ನು ಇದು ನಿಯಮಿತವಾಗಿ ಇಡುತ್ತೆ. ಜೊತೆಗೆ ಬ್ಲಡ್ ಪ್ರೆಷರನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಸೊ ಹಾಗಾಗಿ ಎಂಟೈರ್ ಆಗಿ ನೀವು ನಿಮ್ಮ ಪ್ರೆಗ್ನೆನ್ಸಿಯಲ್ಲಿ ಇದನ್ನು ಸೇರಿಸ್ಕೊಳ್ಳಿ. ಜೊತೆಗೆ ಬಂದು ಇದು ಪಾಪುವಿನ ಬೆಳವಣಿಗೆಗೂ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟು ನಿಮಗೂ ಕಾನ್ಸ್ಟಿಪೇಷನ್ ಇಲ್ಲದೆ ಇರೋ ಕಮ್ಮಿ ಮಾಡುತ್ತೆ. ಇದರಲ್ಲಿ ಬಂದು ಫೈಬರ್ ಕಂಟೆಂಟ್ ಚೆನ್ನಾಗಿರೋದ್ರಿಂದ ಕಾನ್ಸ್ಟಿಪೇಷನ್ ಅನ್ನೋದು ನಿಮ್ಗೆ ಇರೋದಿಲ್ಲ. ಆ್ಯಂಡ್ ನೆಕ್ಸ್ಟು ನೀವು ಕೂಡ ಹೊಟ್ಟೆ ಬಂದು ತುಂಬ ಡೈಜೆಸ್ಟಿವ್ ಸಿಸ್ಟಮ್ ಬಂದು ಚೆನ್ನಾಗಿ ಸ್ಮೂತಾಗಿರುತ್ತೆ.
ಸೊ ಧಾರಾಳವಾಗಿ ತೊಗೊಳ್ಳಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇದರಿಂದ ನಿಮಗಿಲ್ಲ. ಈ ತರಕಾರಿ ಬಂದು ಫುಲ್ ಫ್ರೆಂಡ್ ನಿಮಗೆ. ಯಾವ ಟೈಮಲ್ಲಿ ಬೇಕಾದರೂ ಇದನ್ನು ನೀವು ಧಾರಾಳವಾಗಿ ತೊಗೋಬೋದು. ಸೊ ಸಾಲೆಡ್ ರೂಪದಲ್ಲಿ ಆ್ಯಂಡ್ ನೆಕ್ಸ್ಟು ಪಲ್ಯ ರೂಪದಲ್ಲಿ, ಇಲ್ಲ ಬೇಯಿಸಿ ಹಾಗೆ ತಿನ್ನೋದಾಗ್ಬೋದು, ಇಲ್ಲ ಅದನ್ನು ಪಲ್ಯ ಮಾಡಿಕೊಂಡು ಇಲ್ಲ ಸಾಂಬಾರಲ್ಲಿ ಹಾಕ್ಕೊಂಡು ತಿನ್ನೋದು, ಇಲ್ಲಾಂದರೆ ನೀವು ಹಾಗೆ ಕಚ್ಕೊಂಡು ತಿಂತೀನಿ ಅಂದ್ರೂ ಓಕೆ ತಿನ್ನೋದು, ಇಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಯಾವುದೋ ಒಟ್ಟಿನಲ್ಲಿ ಒನ್ ಟೈಮ್ ಆದ್ರೂ ಒಂದು ಬೀಟ್ರೂಟನ್ನು ನೀವು ನಿಮ್ಮ ಲೈಫಲ್ಲಿ ಆ್ಯಡ್ ಮಾಡ್ಕೊಳ್ಳೇಬೇಕು. ಸೊ ಇದು ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸ್ಕಿನ್ಗೂ ಕೂಡ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಇಟ್ಕೊಳ್ಳುತ್ತೆ. ಕೂದಲು ಉದುರೋದೆಲ್ಲ ಕಮ್ಮಿ ಆಗುತ್ತೆ. ಐರನ್ ಕಂಟೆಂಟ್ ಇರುತ್ತಲ್ವ, ತುಂಬ ಒಳ್ಳೆಯದಿದು. ಸೊ ನಿಮ್ಮ ಪಾಪುವಿನ ಒಂದು ಹೇರ್ ಬೆಳವಣಿಗೆಗೆ, ಸ್ಕಿನ್ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡೋದಕ್ಕೂ ಇದು ಹೆಲ್ಪ್ ಮಾಡುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಬಾಣಂತಿಯರ ಚಾನಲ್ ಕೂಡ ಇದೆ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಟೇಕ್ ಕೇರ್, ಬಾಯ್.